ನಿಮಗೆ ನಮ್ಮ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಮಗೆ ಸಪೋರ್ಟ್ ಮಾಡಿ. ಮಕ್ಕಳ, ಇದು ಸುಂದರ್ಬನ್ ಕಾಡಿನಲ್ಲಿ ನಡೆದಿರುವಂತಹ ಒಂದು ಕತೆ. ಸುಂದರ್ಬನ್ ಕಾಡಿನಲ್ಲಿ ಚಿಂಟು ತನ್ನ ಮಕ್ಕಳೊಂದಿಗೆ ಸಂತೋಷದಿಂದ ವಾಸವಾಗಿದ್ಲು. ಅವಳು ತುಂಬ ಬುದ್ಧಿವಂತೆಯಾಗಿದ್ಲು ಹಾಗೂ ಧೈರ್ಯಶಾಲಿ ಕೂಡ ಆಗಿದ್ಲು. ಇವಳು ಬಬ್ಲು ಕಾಗೆ, ಚಿಂಟು ಹಾಗೂ ಲೂಸಿ ಪಾರಿವಾಳದ ಗೆಳತಿ. ಮುಂಚೆ ಅವರ ಜೊತೆ ಚೆನ್ನಾಗಿಯೇ ಇದ್ಲು. ಆದರೆ ಅವಳೀಗ ದೊಡ್ಡ ಶ್ರೀಮಂತ ಕಾಗೆ ಜೊತೆ ಮದುವೆಯಾಗಿದ್ದಾಳೆ. ಅವಳ ಗಂಡನ ಬಳಿಯಲ್ಲಿ ತುಂಬ ಆಸ್ತಿ, ತೋಟ ಎಲ್ಲ ಕೂಡ ಇದೆ. ಇದರಿಂದ ಅವಳಿಗೆ ತುಂಬಾ ದುರಹಂಕಾರ. ಬಬ್ಲು ಕಾಗೆಯ ಗಂಡ ಕಾಲು ಕಾಗೆಯದ್ದು ದೊಡ್ಡದಾದ ಸೇಬಿನ ತೋಟ ಹೊಂದಿತ್ತು. ಬಬ್ಲು ಕಾಗೆ ದಿನಾಲೂ ಅಲ್ಲಿಗೆ ಹೋಗ್ತಾ ಇದ್ಲು. ಒಮ್ಮೆ ಲೂಸಿ ಪಾರಿವಾಳ ಅದೇ ದಾರಿಯಲ್ಲಿ ಬರ್ತಿದ್ದೋಳು ಬಬ್ಲುನ ನೋಡಿ ತೋಟದಲ್ಲಿ ಇಳಿದ್ಲು. ಹಾಯ್ ಬಬ್ಲು, ಹೇಗಿದೀಯಾ? ಚೆನ್ನಾಗಿದೆಯಾ ಬಬ್ಲು? ಎಷ್ಟು ದಿನ ಆಯಿತು ನಾನು ನಿನ್ನ ಜೊತೆ ಮಾತಾಡಿ. ನಂಗೆ ತುಂಬಾ ಸಂತೋಷ ಆಗ್ತಿದೆ. ಆದರೆ ನನಗೆ ಸಂತೋಷ ಆಗ್ತಾ ಇಲ್ಲ. ನಾನೀಗ ನಿಮ್ಮ ಥರ ಸಾಮಾನ್ಯ ಹಕ್ಕಿ ಅಲ್ಲ, ಜಮೀನ್ದಾರ ಕಾಲು ಕಾಗೆಯ ಹೆಂಡತಿ. ನನಗೆ ಒಂದು ಘನತೆ, ಗೌರವವಿದೆ. ನೀವು ನನ್ನ ಜೊತೆ ಮಾತಾಡುವಾಗ ನಿಮ್ಮ ಯೋಗ್ಯತೆಯನ್ನು ನೋಡ್ಕೊಂಡು ಮಾತಾಡಿ. ಬೇಕಾದರೆ ಒಂದೆರಡು ಸೇಬು ಎತ್ಕೊಂಡು ಹೋಗು, ಉಚಿತವಾಗಿಯೇ ಕೊಡ್ತೀನಿ ಅಂತ ಅವಮಾನ ಮಾಡಿದ್ಲು. ಪಾಪ ಲೂಸಿಗೆ ಬಬ್ಲುನ ಮಾತನ್ನು ಕೇಳಿ ತುಂಬಾ ಬೇಸರ ಆಯಿತು. ಅವಳು ಅಲ್ಲಿಂದ ನೇರವಾಗಿ ತನ್ನ ಗೆಳತಿ ಚಿಂಟುನ ಮನೆಗೆ ಬಂದಳು. ಚಿಂಟು ಜೊತೆ ತನಗಾಗಿರೋ ಅವಮಾನನೆಲ್ಲನೂ ಲೂಸಿ ಪಾರಿವಾಳ ಹೇಳ್ಕೊಂಡ್ಲು. ಹೌದು ಲೂಸಿ, ಆ ಬಬ್ಲುಗೆ ತುಂಬಾ ದುರಹಂಕಾರ ಬಂದಿದೆ. ನಾವು ಅವಳಿಗೆ ಎಷ್ಟು ಸಹಾಯ ಮಾಡಿದ್ದೇವೆ ಮುಂಚೆ ಎಲ್ಲ, ಆದರೆ ಈಗ ಅವಳು ನಮ್ಮನ್ನು ಕೇವಲವಾಗಿ ಕಾಣ್ತಾಳೆ. ಅವಳಿಗೆ ನಾವು ಬುದ್ಧಿ ಕಲಿಸಲೇಬೇಕು ಅಂತ ಚಿಂಟು ಲೂಸಿ ಪಾರಿವಾಳ ಜೊತೆ ಹೇಳಿದ್ಲು. ಮರುದಿನದಿಂದಲೇ ಲೂಸಿ ಹಾಗೂ ಚಿಂಟು ಇಬ್ಬರು ಕಷ್ಟಪಟ್ಟು ತಮಗಿದ್ದಂತಹ ಜಾಗದಲ್ಲಿ ಸೇಬಿನ ಹಣ್ಣಿನ ಗಿಡ, ತೆಂಗಿನಕಾಯಿಯ ಗಿಡ, ಇನ್ನೂ ಅನೇಕ ಹಣ್ಣುಗಳ ಗಿಡಗಳನ್ನು ನೆಟ್ಟರು. ಇದನ್ನು ನೋಡಿದಂತಹ ಬಬ್ಲು ಕಾಗೆಗೆ ಹೊಟ್ಟೆ ಕಿಚ್ಚಾಗೋಕ್ಕೆ ಶುರುವಾಯಿತು. ಇವರು ಇಷ್ಟು ದೊಡ್ಡ ತೋಟ ಮಾಡಿದಾರಾ? ನನಗಿಂತ ದೊಡ್ಡ ಶ್ರೀಮಂತರಾಗೋಕ್ಕಿಂತ ಮೊದಲು ಇವ್ರನ್ನ ಹೇಗಾದರೂ ಮಾಡಿ ಸೋಲಿಸ್ಬೇಕು ಅಂತ ಮನಸ್ಸಲ್ಲೇ ಯೋಚಿಸ್ತು. ಆದರೆ ಮರುದಿನ ಜೋರಾದ ಗಾಳಿ ಮಳೆಯೊಂದಿಗೆ ಪ್ರವಾಹವು ಕಾಡಲ್ಲಿ ಬಂತು. ಇಡೀ ಸುಂದರ್ಬನ್ ಕಾಡೆ ನೀರಲ್ಲಿ ತುಂಬೋಯ್ತು. ಬಬ್ಲುಗೆ ಸಂತೋಷ ಆಯಿತು, ಚಿಂಟು ಅವರ ಚಿಕ್ಕ ತೋಟ ಬಿದ್ದು ಹೋಗುತ್ತೆ ಅಂತ. ಆದರೆ ಮರುದಿನ ನೋಡಿದರೆ ಅವರ ತೋಟಕ್ಕೆ ಏನೂ ಆಗಿರಲಿಲ್ಲ, ಗಿಡಗಳೆಲ್ಲ ಚೆನ್ನಾಗೇ ಇದ್ವು. ಬಬ್ಲು ಅವಳ ತೋಟಕ್ಕೆ ಹೋಗಿ ನೋಡಿದ್ರೆ ಅವಳ ಸೇಬಿನ ಮರಗಳೆಲ್ಲ ನೆಲಕ್ಕೆ ಹಚ್ಕೊಂಡ್ಬಿಟ್ಟಿದ್ವು. ಅಯ್ಯೋ ದೇವ್ರೆ, ಇದೇನಾಯಿತು? ನಾನು ಅವರ ಚಿಕ್ಕ ಚಿಕ್ಕ ಸೇಬಿನ ಗಿಡಗಳೆಲ್ಲ ಮಳೆಯಲ್ಲಿ ಕೊಚ್ಚಿ ಹೋಗುತ್ತೆ ಅಂತ ಅಂದ್ಕೊಂಡ್ರೆ ನನ್ನ ಇಡೀ ಸೇಬಿನ ತೋಟನೇ ಕೊಚ್ಚಿ ಹೋಗಿದೆ. ಅಷ್ಟೊತ್ತಿಗಾಗಲೇ ಅಲ್ಲಿಗೆ ಲೂಸಿ ಪಾರಿವಾಳ ಬಂತು. ಬೇಜಾರು ಮಾಡ್ಕೋಬೇಡ ಬಬ್ಲು, ಇನ್ನೊಮ್ಮೆ ಸೇಬಿನ ಗಿಡಗಳನ್ನು ನೆಡಬಹುದು. ಆದರೆ ಇದು ನಿನಗೆ ಸರಿಯಾದ ಪಾಠ ಅಂತ ತಿಳ್ಕೊ. ಒಬ್ಬರು ಬಿದ್ದಾಗ, ಒಬ್ಬರು ಕಷ್ಟದಲ್ಲಿರುವಾಗ ಯಾವತ್ತೂ ಕೂಡ ಅಹಂಕಾರ ಪಡಬಾರ್ದು. ಅದು ನಿನಗೆ ಕೆಟ್ಟದನ್ನೇ ಮಾಡುತ್ತೆ. ನಿನಗೀಗಲಾದರೂ ಅರ್ಥ ಆಯಿತು ಅಂತ ಅನ್ಕೋತೀನಿ. ನಿನಗೇನಾದರೂ ಸಹಾಯ ಬೇಕಂದರೆ ನನ್ನ ಮತ್ತು ಚಿಂಟುನ ಕರಿ, ನಾವು ಸದಾ ನಿನ್ನ ಜೊತೆಗಿರ್ತೀವಿ ಅಂತ ಹೇಳಿ ಲೂಸಿ ಪಾರಿವಾಳ ಅಲ್ಲಿಂದ ಹೊರಟೋಯ್ತು. ಬಬ್ಲು ಕಾಗೆಗೆ ತನ್ನ ತಪ್ಪಿನ ಅರಿವಾಯಿತು ಹಾಗೂ ಅಂದಿನಿಂದ ಅದು ತನ್ನ ನಡವಳಿಕೆಯನ್ನು ಸರಿ ಮಾಡಿಕೊಳ್ತು.